ಆತ್ಮೀಯ ವಿದ್ಯಾರ್ಥಿಗಳೇ, ಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸುವುದು. ಸೊ ಅಭಾಗಲಬ್ಧ ಸಂಖ್ಯೆಗಳಂದ್ರೆ ಅವು ಉದಾಹರಣೆ ಯಾವ ರೀತಿ ಇರ್ತಾವ ಅಂದ್ರೆ ರೂಟ್ ತ್ರೀ, ರೂಟ್ ಟೂ, ರೂಟ್ ತ್ರೀ, ರೂಟ್ ಫೈವ್, ರೂಟ್ ಸಿಕ್ಸ್, ರೂಟ್ ಸೆವೆನ್, ರೂಟ್ ಏಟ್, ರೂಟ್ ಟೆನ್ ಇತ್ಯಾದಿ. ಸುಲಭದಲ್ಲಿ ಹೇಳಬೇಕಂದ್ರೆ ಯಾವ ಸಂಖ್ಯೆಗಳ ವರ್ಗಮೂಲ ಹೊಂಟೋದಿಲ್ಲಲ್ಲ ಅಥವಾ ಘನಮೂಲ ಹೊಂಟೋದಿಲ್ಲ ಅವೆಲ್ಲವೂ ಕೂಡ ಅಭಾಗಲಬ್ಧ ಸಂಖ್ಯೆಗಳೇ. ಹಾಗಾದ್ರೆ ಈ ಅಭಾಗಲಬ್ಧ ಸಂಖ್ಯೆಗಳ ವಾಸ್ತವ ಸಂಖ್ಯೆಗಳ ಮೇಲೆ ವಾಸ್ತವ ಸಂಖ್ಯೆಗಳಂತ ಕರಿತೀವಿ ಇದನ್ನ. ಈ ವಾಸ್ತವ ಸಂಖ್ಯೆಗಳು ಸಂಖ್ಯಾ ರೇಖೆ ಮೇಲೆ ಇವುಗಳಿಗೆ ಒಂದು ಸ್ಥಾನ ಅಂತ ಏನಾದರೂ ಇದೆಯಾ ಅಂತ ನೋಡಿದ್ರೆ ಇದೆ. ಇದ್ದಾಗ ಮಾತ್ರ ಇವುಗಳನ್ನು ವಾಸ್ತವ ಸಂಖ್ಯೆ ಅಂತ ಕರೀತಾರೆ. ಸೊ ಈ ಅಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ಗುರುತಿಸ್ತಾರೋ ಅನ್ನೋದನ್ನು ನಾವು ನೋಡೋದಾದ್ರೆ, ಮೊದಲಿಗೆ ರೂಟ್ ಟೂ ಅನ್ನು ಯಾವ ರೀತಿ ಸಂಖ್ಯಾ ರೇಖೆ ಮೇಲೆ ಗುರುತಿಸಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಹಾಗಾದರೆ ರೂಟ್ ಟೂ ಅನ್ನು ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ಗುರುತಿಸ್ತಾರ, ಯಾವ ರೀತಿ ಗುರುತಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋದಾದ್ರೆ ಇದರ ಹಿಂದಿನ ಒಂದು ಆಧಾರವನ್ನು ಮೊದಲು ತಿಳ್ಕೊಳ್ಳೋಣ. ಸೊ ಏನು ಆಧಾರದ ಈ ರೂಟ್ ಟೂ ಅನ್ನೋ ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬೇಕಂದ್ರೆ, ಸೊ ನಮಗೆ ಲಂಬಕೋನ ತ್ರಿಭುಜದ ಒಂದು ಸ್ವಲ್ಪ ಪರಿಚಯ ಇರಬೇಕು. ಸೊ ಇದು ಲಂಬಕೋನ ತ್ರಿಭುಜ ಅಂತ ಅಂದ್ಕೊಳ್ಳೋಣ. ಸೊ ಲಂಬಕೋನ ತ್ರಿಭುಜದೊಳಗೆ ಇದು ಎ, ಇದು ಬಿ, ಸಿ ಅಂತ ಅಂದ್ಕೊಳ್ಳೋಣ. ಸೊ ಇದು 90 ಡಿಗ್ರಿ. ಸೊ ತ್ರಿಭುಜದಲ್ಲಿ ಒಂದು ಕೋನ 90 ಇದ್ದರೆ, ಒಂದು ಕೋನ 90 ಡಿಗ್ರಿ ಇದ್ದರೆ ಅದನ್ನು ಲಂಬಕೋನ ತ್ರಿಭುಜ ಅಂತ ಕರೀತಾರೆ. ಈ ಲಂಬಕೋನ ತ್ರಿಭುಜಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಬಳಕೆ ಮಾಡಿಕೊಂಡು ನಾವು ರೂಟ್ ಟು ಅನ್ನೋ ಸಂಖ್ಯಾ ರೇಖೆ ಮೇಲೆ ಗುರುತಿಸ್ಬೋದು. ಹೆಂಗೆ ಅಂತ ಕೇಳಿದ್ರೆ ನೋಡ್ರಿ, ಇದು ಕೋನ್ ಬಿ 90 ಡಿಗ್ರಿ ಅದ, ಎ ಬಿ ಬೆಲೆ ಒಂದು ಮಾನ, ಒಂದು ಮಾನ ಇರಲಿ, ಬಿ ಸಿ ಬೆಲೆನೂ ಒಂದು ಮಾನ ಇರಲಿ. ಸೊ ಒಂದು ಮಾನ ಅಂದರೆ ಇದು 1 ಸೆಂಟಿಮೀಟರ್ ಆಗಿರ್ಬೋದು, 1 ಮೀಟರ್ ಆಗಿರ್ಬೋದು, 1 ಇಂಚ್ ಆಗಿರ್ಬೋದು, ಒಂದು ಮಾನ ಫಿಕ್ಸ್ 1 ಮೀಟರ್ ಆಗಿರ್ಬೋದು, 1 ಇಂಚ್ ಆಗಿರ್ಬೋದು. ಹಂಗೆ ಇದು ಕೂಡ ಇದು ಎಷ್ಟು ಮಾನವನ ಹೊಂದಿದೆ ಅಷ್ಟೇ, ಇದು 1 ಇಂಚ. ಸದ್ಯಕ್ಕೆ ನಾನು ನಿಮಗೆ ಸರಿಯಾಗಿ ಕಾಣಲಿಕ್ಕೆ ಮತ್ತು ಅರ್ಥ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ನಾನು 1 ಇಂಚ್ ಅಂತ ಅಂದ್ಕೊಳ್ಳಿ, ಇದೊಂದು ಇಂಚ್, ಒಂದು ಮಾನ ಅಂತಂದರೆ 1 ಇಂಚ್ ಅಂತ ಅಂದ್ಕೊಳ್ತಾ ಇದ್ದೇನೆ. ಹಿಂಗಿದ್ರೆ ಈ ಎ ಸಿ ಅಳತೆ ಏನಾಗುತ್ತೆ? ಇದು ತ್ರಿಭುಜದ 2 ಬಾಹು ಕೊಟ್ಟಾರೆ, ಇನ್ನು 3ನೇ ಬಾಹುವನ್ನು ನಾವು ಲಂಬಕೋನ ತ್ರಿಭುಜದಾಗ ಕಂಡಿಡಿಬೋದೇನಾ? ಕಂಡಿಡಿಬೋದು. ಅದಕ್ಕೆ ನಾವು ಪೈಥಾಗೋರಸನ ಸಹಾಯ ಪಡೆದ್ರೆ ಈ ಎ ಸಿ ಬೆಲೆಯನ್ನು ತಿಳ್ಕೋಬೋದು. ಹಂಗಾದ್ರೆ ಎ ಸಿ ಬೆಲೆ ಏನಾಗುತ್ತೆ? ಎ ಸಿ ಬೆಲೆ ಏನಾಗುತ್ತೆ ಅಂದರೆ ಪೈಥಾಗೋರಸ್ ಪ್ರಮೇಯ ಗೊತ್ತಿರಬೇಕು. ಸೊ ಪೈಥಾಗೋರಸ್ ಪ್ರಮೇಯ ನೋಡ್ರಿ, ಸುಲಭದಲ್ಲಿ ಹೇಳ್ತೇನೆ ನಿಮಗೆ. ಸೊ ಪೈಥಾಗೋರಸ್ ಪ್ರಮೇಯನು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು, ವಿಕರ್ಣ ಯಾವುದಂತ ಕರೀತಾರಪ್ಪ ಅಂದ್ರೆ ಲಂಬಕೋನದ ಮುಂದಿನ ಬಾಹು ಅಥವಾ ಅತಿ ದೊಡ್ಡ ಬಾಹುವನ್ನು ವಿಕರ್ಣ ಅಂತ ಕರೀತಾರೆ. ಹೀಗಾಗಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ ಆಗಿರ್ತದೆ. ನಮ್ಮ ಹೇಳ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ ಆಗಿರ್ತದೆ. ಇದನ್ನು ಪೈಥಾಗೋರಸ್ನ ಪ್ರಮೇಯ ಅಂತಾರೆ. ಅದ್ರ ಪ್ರಕಾರ ಏನಾಗಿರಬೇಕು? ವಿಕರ್ಣ ಅಂದರೆ ಇಲ್ಲಿ ಎ ಸಿ ಆಗಿರ್ತದೆ, ಎ ಸಿ ಸ್ಕ್ವೇರ್ ಸಮ ಆಗಬೇಕು. ಎದಕ್ಕೆ? ಎ ಬಿ ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್. ನಾವು ಇವಕ್ಕೆ 1 ಇಂಚ್ ಅಥವಾ 1 ಮಾಣ ಅಂದಿದ್ರೆ 1/2 ಪ್ಲಸ್ 1/2, 1/2 1, 1/2 1 ಸೇರಿದಾಗ ಇದು 2 ಆಯಿತು. ಇದೇನು ಎ ಸಿ ಸ್ಕ್ವೇರ್ ಇಸ್ ಈಕ್ವಲ್ ಟು 2 ಆಯಿತು. ಇನ್ನು ಬರೀ ಎ ಸಿ ಬೆಲೆ ಬೇಕಾದ್ರೆ 2/2 ವರ್ಗಮೂಲ. ಹೀಗಾಗಿ ಇದು 1 ಇಂಚು ಅಥವಾ 1 ಮಾನ, ಇದು 1 ಮಾನ ಆದಾಗ ಇದೇನಾಗಿರ್ತೈತಿ? ರೂಟ್ 2 ಮಾನ ಆಗಿರ್ತೈತಿ. ಈ ರೂಟ್ ಟೂ ಅನ್ನು ನಾವು ಸಂಖ್ಯಾ ರೇಖೆ ಮೇಲೆ ಗುರುತಿಸಬೇಕಾದ್ರೆ ಈ ಆಧಾರವನ್ನು ಬಳಸ್ತೀವಿ. ಹೀಗಾಗಿ ಇದು ರೂಟ್ ಟು ಎ ಸಿ ಬೆಲೆ ಯಾಕಾಗುತ್ತೆ ಅಂತ ಕೇಳಿದಾಗ ಇದು 1 ಇಂಚು, ಇದು 1 ಇಂಚು, 90 ಡಿಗ್ರಿ ಇದ್ದಾಗ ಇದು ರೂಟ್ ಟು ಆಗ್ತೈತಿ ಎ ಸಿ. ಇನ್ನು ಇದೇ ಒಂದು ಕೆಲಸವನ್ನು ನಾವು ಸಂಖ್ಯಾ ರೇಖೆ ಮೇಲೆ ಮಾಡೋದು, ಸಂಖ್ಯಾ ರೇಖೆಯಲ್ಲಿ ಮಾಡೋದು. ಅದು ಹೆಂಗೆ ಮಾಡೋದು ಅನ್ನೋದನ್ನು ಈಗ ನೋಡೋಣ. ಅಂತ ಇದಕ್ಕೇನು ಮಾಡೋಣ, ನಾವೊಂದು ಪ್ರಮಾಣವನ್ನು, ನಿಗದಿತ ಪ್ರಮಾಣವನ್ನು ಉಪಯೋಗಿಸೋಣ. ಸೊ ನಿಗದಿತ ಪ್ರಮಾಣ ಅಂದರೆ ಏನು ಅಂದ್ರೆ ನೋಡ್ರಿ, ಪ್ರಮಾಣ ಏನು? 1 ಇಂಚ್ ತಗೊಳ್ತೀನಿ ನಾನು, 1 ಇಂಚ್ ಇಸ್ ಈಕ್ವಲ್ ಟು 1 ಮಾಣ. ಅಂದ್ರೆ ನಾ ಬಳಸುವ 1 ಮಾನ ಏನೈತಿ? 1 ಇಂಚ್ ಅದ. ಸೊ ನೀವು ಸೆಂಟಿಮೀಟರ್ದು ಬಳಕೆ ಮಾಡ್ಬೋದು, ಅದನ್ನು ನಾವು ಸ್ವಲ್ಪ ಕಾಣಲಿಕ್ಕೆ ಅದಷ್ಟೊಂದು ಸರಳ ಅನ್ಸಂಗಿಲ್ಲ. ನಾವು ಇಂಚ್ಗಂತ ತೊಗೊಂಡ್ರೆ ಭಾಳ ಒಳ್ಳೆಯದು. ಓಕೆ, ಸೊ ನೋಡ್ರಿ, ಒಂದು ಸೈಡ್ ನಿಮ್ಮ ಸ್ಕೇಲ್ನಾಗ ಸೆಂಟಿಮೀಟ್ರದಾಗ ಅಳತೆ ಬರೆದಿರೋದು, ಇನ್ನೊಂದು ಸೈಡ ಇಂಚಿದ. ಓಕೆ, ಹಾಗಾದ್ರೆ ನಾನು ಒಂದು ಸರಳ ರೀತಿ ಹೇಳ್ಕೊತೀನಿ.
ಒಂದು ಇಂಚ್ಗೊಂದು ಬಿಂದು ಕೊಡ್ತೀನಿ, ಇಂಚ್ ಒಂದು ಇಂಚ್ಗೊಂದು. ಇಂಚ್ಗೊಂದು ಸಂಖ್ಯೆ ಕೊಡ್ತೀನಿ, ಈ ಒಂದು ಇಂಚಿದು, ಎರಡು ಇಂಚ್, ಮೂರು ಇಂಚ್, ನಾಲ್ಕು ಇಂಚ್, ಐದು ಇಂಚ್, ಆರು ಇಂಚ್, ಏಳು ಇಂಚ್. ಎಲ್ಲಾದರೂ ಒಂದು ಕಡೆ ಸೊನ್ನೆ ಕೊಡ್ತೀನಿ, ನಾನು ಇಲ್ಲಿ ಸೊನ್ನೆ ಕೊಡ್ತೀನಿ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಈ ಕಡೆ ಸೊನ್ನೆ, ಈ ಕಡೆ ಮೈನಸ್ ಒಂದು, ಮೈನಸ್ ಎರಡು. ಓಕೆ, ಇಂಚ್ಗೊಂದು ಏನು ಮಾಡಿನಿ, ಬಿಂದು ಕೊಟ್ಟಿನಿ. ಅಂದರೆ ನಾನು ಮಾಣ ಒಂದು ಇಂಚ್ ಅಂದ್ರೆ ಒಂದು ಮಾಣ ಅಂದರೆ ಒಂದು ಮಾಣ ಅಂದರೆ ಇಲ್ಲಿ ನಿಂತ್ಕೊಂಡು ಇನ್ನು ಒಂದು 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 ಅಳತೆ ಅಂತ ಫಿಕ್ಸ್ ಮಾಡ್ಕೊಂಡಿನಿ. ಈ ಫಿಕ್ಸ್ ಆಗಿರೋ ಅಳತೆಯನ್ನು ಯಾವ ರೀತಿ ಬಳಕೆ ಮಾಡಬೇಕು ಅಂದರೆ ಇಲ್ಲಿ ಏನೇ ನಾವು ತಿಳ್ಕೊಂಡಂತಹ ವಿಚಾರ ಅದಲ್ಲ ಇದನ್ನು ನಾವು ಇಲ್ಲಿ ಮಾಡೋದದ. ಸೊ ಹೆಂಗೆ ಮಾಡೋದದ ನೋಡ್ರಿ. ಸೊ ಬಿ ಸಿ ಒಂದು ಮಾಣ ಇತ್ತು, ಸದ್ಯಕ್ಕೆ ಝೀರೋ ಟು ಒಂದು ಅಂದರೆ ಇದು ಒಂದು ಮಾಣ ಇರ್ತದೆ, ಹೌದಾ? ನನಗಿನ್ನು ಇದು 90 ಡಿಗ್ರಿ ಉಂಟು ಮಾಡುವಂಗೆ ಮಾಡಬೇಕು. ಇಲ್ಲಿ ಒಂದು ಒಂದು ಅನ್ನುವಂಥ ಸಂಖ್ಯೆ ಇದೆ. ಸೊ 90 ಡಿಗ್ರಿ ಕೂಡ ಉಂಟು ಹೆಂಗೆ ಮಾಡೋದಪ್ಪ ಅಂದ್ರೆ ಕೋನ್ ಮಾಪಕ್ಕೆ ತೊಗೊಂಬಿಟ್ರೆ ಸಹಾಯ. ಸೊ ಕೋನ್ ಮಾಪಕ ಸಹಾಯದಿಂದ ಏನು ಮಾಡ್ಬೋದು, ಇಲ್ಲಿ ಈ ಕರೆಕ್ಟ್ ಈ ಬಿಂದುನ ಮ್ಯಾಗ ಈ ಕ್ರಾಸ್ ಮಾರ್ಕ್ ಸರಿ ಹೊಂದುವಂಗೆ ಕೋನ್ ಮಾಪಕ್ಕೆ ಇಡ್ರಿ, ಇಟ್ಟು 90 ಡಿಗ್ರಿ ಬಿಂದು ಗುರುತ ಮಾಡಿಕೊಡ್ರಿ. 90 ಡಿಗ್ರಿ ಬಿಂದು ಗುರುತ ಮಾಡಿಕೊಂಡು ಈ ಬಿಂದು ಮತ್ತು ಈ ಬಿಂದುವನ್ನು ಸೇರಿಸ್ರಿ. ಸೇರಿಸಿದ್ರಾ? ಇನ್ನು ಇಲ್ಲೇನಾಯಿತು, 90 ಡಿಗ್ರಿ ಆಯಿತು. ಇನ್ನು ಇದು 90 ಡಿಗ್ರಿ ಆಗಿತ್ತು ಅಂದ್ರೆ ಇದು ಒಂದು ಮಾನ ಇದ್ದೇ ಇದೆ. ಇನ್ನು ಎ ಬಿ ಬೆಲೆನೂ ಒಂದು ಮಾನ ಮಾಡ್ಕೋಬೇಕು. ಅದನ್ನ ಹೆಂಗೆ ಮಾಡ್ಕೋಬೇಕು? ಸೊ ಇದನ್ನು ನೀವು ಎತ್ತರ ಅಂತ ಕರೆದ್ರೆ ಈ ಎತ್ತರವನ್ನು ಕೂಡ ಒಂದು ಇಂಚ್ ಆಗುವಂಗೆ ನಾವು ನೋಡ್ಕೋಬೇಕು. ಸೊ ಹೆಂಗೆ ನೋಡ್ಕೊಳ್ಳೋದು, ಒಂದು ಇಂಚ್ ಆಗೋಂಗೆ ನೋಡ್ಕೊಡ್ರಿ. ಸೊ ಇಲ್ಲಿ ಒಂದು ಇಂಚ್ ಆಗತ್ತಿ, ಇದು ಒಂದು ಇಂಚ್. ಇದಾದಲ್ಲಿ ಒಂದು ಹೆಸರಿಡೋಣ ಎ. ಇದೆಷ್ಟು ಹೆಚ್ಚಿರಲಿ ಕಡಿಮೆ ಇರಲಿ, ಬಟ್ ನಮಗಿದು ಎ, ಈ ಒಂದರಿಂದ ಈ ಎ ಮಟ್ಟ ಎಷ್ಟು ಬಿಂದು ಹೆಸರು ಅಳತೆ ಇರಬೇಕು, ಇದು ಒಂದು ಮಾನನೇ ಇರಬೇಕು, ಹೌದಾ? ಆಮೇಲೆ ಏನೇನು ಮಾಡಿದ್ರು ಗೊತ್ತಾಯ್ತಲ್ಲ. ಇನ್ನು ಈ ಸೊನ್ನೆ ಮತ್ತು ಈ ಎಯನ್ನು ಸೇರಿಸ್ಬಿಡೋಣ. ಸೊ ಇಲ್ಲಿ ತಿಳ್ಕೊಂಡಂಥ ವಿಚಾರವನ್ನು ನಾವು ಇಲ್ಲಿ ಬಳಕೆ ಮಾಡತ್ತೀವಿ. ಏನು, ಇದು ಒಂದು ಮಾಣ, ಇದು ಒಂದು ಮಾಣ ಇದ್ದಾಗ ಈ ಅಳತೆ ಏನಾಗಿರಬೇಕಾಗಿತ್ತು, ರೂಟು ಮಾನ ತಿಳ್ಕೊಂಡಿವೆ ಅದನ್ನು. ಹಂಗಾದರೆ ಇದು ಡೆಫಿನೆಟ್ಲಿ ರೂಟು ಆಗಿರ್ತದ. ಬಟ್ ಈ ರೂಟು ಎಲ್ಲದ, ಇಲ್ಲಿಂದ ಹಿಡ್ಕೊಂಡು ಇಲ್ಲಿ ಮಟ್ಟ ರೊಟ್ಟಿ ಬೆಲೆ ಅದ. ಬಟ್ ಇದನ್ನ ಸಂಖ್ಯಾ ರೇಖೆ ಮೇಲೆ ಹೆಂಗೆ ಗುರುತಿಸೋದು ಅಂತ ಕೇಳಿದ್ರೆ, ಇದು ಕೈವಾರ ತಗೊಳ್ರಿ. ಕೈವಾರ ತಗೊಂಡು ಎಲ್ಲಿಡ್ರಿ ಅಂತ ಕೇಳಿದ್ರೆ ಸೊನ್ನೆ ಮ್ಯಾಗಿಡ್ರಿ. ನೋಡ್ರಿ ಎಲ್ಲಿಟ್ಟಿನಿ ನಾನು, ಸೊನ್ನೆ ಮ್ಯಾಗಿಟ್ನಿ. ಇದು ಎ ಅಳತೆ ಎಷ್ಟು ಐತ್ಲ ಅಷ್ಟು ಈ ಕೈವಾರದ ಅಳತೆಯನ್ನು ಫಿಕ್ಸ್ ಮಾಡಿಕೊಡ್ರಿ. ಇಷ್ಟದಲ್ಲ, ಇಷ್ಟಿದ್ದಾಗ ಏನು ಮಾಡ್ರಿ, ಈ ಎ ಮ್ಯಾಗ ಹಾದು ಹೋಗ್ಬೇಕು. ಈ ಎ ಮ್ಯಾಗ ಹಾದು ಹೋಗಿ ನಮ್ಮ ಸಂಖ್ಯಾ ರೇಖೆಯನ್ನು ಅದು ಏನಾಗಬೇಕು, ಛೇದಿಸಬೇಕು. ಸಂಖ್ಯಾ ರೇಖೆಯನ್ನು ಏನು ಮಾಡಬೇಕದ, ಛೇದಿಸಬೇಕು. ಸೊ ಎಲ್ಲಿ ಛೇದಿಸ್ ನೋಡ್ರಿ ಸಂಖ್ಯಾ ರೇಖೆಯನ್ನು, ಇಲ್ಲಿ ಛೇದಿಸ್ತಲ್ಲ. ಸೊ ಇದು ರೂಟು ಆದ್ರೆ ಈ ಒಂದು ಸೊನ್ನೆ ಹಿಡ್ಕೊಂಡು ಇಲ್ಲಿ ಮಟ್ಟ ಇದು ಏನಾಕತಿ, ರೂಟು ಬೆಲೆ ಆಗತ್ತ. ಹಂಗಾದ್ರೆ ರೂಟುವನ್ನು ಯಾವ ರೀತಿ ಸಂಖ್ಯಾ ರೇಖೆ ಮೇಲೆ ಗುರುತಿಸಬೇಕು ಅಂದರೆ ಈ ವಿಧಾನವನ್ನು ಗುರುತಿಸಬೇಕು. ಯಾಕಂದರೆ ನಾವು ಬೇರೆ ಯಾವುದೇ ಬಿಂದುಗಳನ್ನು ಗುರುತ ಮಾಡಿರಿ ಅಂದರೆ ಗುರುತ ಮಾಡ್ಬೋದು, ಬಟ್ ರೊಟ್ಟುದ ನಿಜವಾದ ಸ್ಥಾನವನ್ನು ಗುರುತ ಮಾಡಬೇಕಾದ್ರೆ ನಾವು ಈ ಪೈಥಾಗೋರಸ್ನ ಪ್ರಮೇಯನ್ನು ಆಧಾರವಾಗಿ ಇಟ್ಕೊಂಡು ಈ ರೀತಿ ಗುರುತಿಸ್ಬೇಕು. ಬಟ್ ಇದು ರೊಟ್ಟು ಯಾವಾಗ ಕರೆಕ್ಟ್ ಆಕತಿ, ಇದು ಒಂದು ಇಂಚ್ ಇರಬೇಕು, ಇದು ಒಂದು ಇಂಚ್ ಇರಬೇಕು, ಇದು 90 ಡಿಗ್ರಿ ಇರಬೇಕು, ಆವಾಗ ಈ ಜೋಡಿಸುವ ರೇಖೆಯ ಉದ್ದ ರೊಟ್ಟು ಇರ್ತದೆ. ಯಾಕೆ ಇರ್ತದೆ, ಪೈಥಾಗೋರಸ್ನ ಪ್ರಮೇಯದ ಒಂದು ಆಧಾರವನ್ನು ಕೊಟ್ಟಾಗ ಇದು ರೊಟ್ಟು ಖಂಡಿತವಾಗಿ ಆಗ್ತದೆ, ತಿಳಿತು? ಸೊ ಈ ರೀತಿ ರೊಟ್ಟುವನ್ನು ನಿಮ್ಮ ಸಂಖ್ಯಾ ರೇಖೆ ಮೇಲೆ ಗುರುತಿಸಿ ಅಂದರೆ ಈ ರೀತಿ ಮಾಡ್ಕೊಂಡು ನಾನು ಒಂದು ಇಂಚ್ ಇಕ್ವಲ್ ಟು ಈ ಅಳತೆಯನ್ನು ಬಳಕೆ ಮಾಡ್ಕೊಂಡಿನಿ. ನೀವು ಬೇಕಾರ 3 ಸೆಂಟಿಮೀಟ್ರ್ ಇಕ್ವಲ್ ಟು ಒಂದು ಮಾನ ಅಂತಲೂ ಬರ್ಕೋಬೋದು. ಸೊ 3 ಸೆಂಟಿಮೀಟ್ರ್ ಇಕ್ವಲ್ ಟು ಒಂದು ಮಾನ ಅಂದರೆ ಏನು ಮಾಡ್ಕೋಬೇಕು ಹೇಳ್ರಿ, 3 ಸೆಂಟಿಮೀಟ್ರ್ಗೆ ಒಂದೊಂದು ಹೆಸರಿಡ, ಒಂದೊಂದು ಸಂಖ್ಯೆಗೆ ಹೆಸರಿಡಬೇಕು. ಇಲ್ಲ ಒಂದು ಇಂಚ್ಗೊಂದು ಹೆಂಗೆ ಸಂಖ್ಯೆ ಬರ್ದೇನಿಲ್ಲ, ಹಂಗೆ 3 ಸೆಂಟಿಮೀಟ್ರಿಗೆ ಒಂದೊಂದು ಕೂಡ ನೀವು ಈ ರೀತಿ ಸಂಖ್ಯೆ ಬರೆದು
ನೀವು ರೂಟುವನ್ನು ಗುರುತಿಸ್ಬೋದು. ಅದರನ್ನು ಬರೆದು ಹೇಳಬೇಕು, ಇದು ಭಾಳ ಇಂಪಾರ್ಟೆಂಟ್. ನಾವು ಏನು ಮಾಡತ್ತೀವಿ ಅನ್ನೋದು ಬರೆದು ಹೇಳಬೇಕು. ಆ ಪ್ರಮಾಣ ಈ ರೀತಿ ತೆಗೆದುಕೊಂಡೇವಿ ಅಂತ ಹೇಳಿದಾಗ ಇಲ್ಲಿ ಮಾಡಿರುವಂತಹ ರಚನೆ ಕರೆಕ್ಟ್ ಆಗ್ತೈತಿ. ಹೀಗಾಗಿ ರೂಟುವನ್ನು ನೀವು ಸರಿಯಾಗಿ ಸಂಖ್ಯಾ ರೇಖೆ ಮೇಲೆ ಗುರುತಿಸುವುದನ್ನು ಕಲಿರಿ ಅಂತ ಹೇಳ್ತಾ ನಾನು ಈ ರೂಟುವನ್ನು ಗುರುತಿಸುವುದನ್ನು ನಿಮಗೆ ಹೇಳಿ. ಇನ್ನು ರೂಟ್ ತ್ರೀಯನ್ನು ಗುರುತಿಸೋದು ಹೇಗೆ, ರೂಟ್ ತ್ರೀಯನ್ನು ಗುರುತಿಸೋದು ಹೇಗೆ ಅನ್ನೋದನ್ನು ಈಗ ನೋಡೋಣ. ಹಾಗಾದರೆ ರೂಟ್ ತ್ರೀಯನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸೋದು ಹೇಗೆ ಅಂತ ನಾವು ವಿಚಾರ ಮಾಡೋದಾದ್ರೆ ಇಲ್ಲಿ ಕೂಡ ಏನು ಮಾಡೋಣ, ಒಂದು ಲಂಬ ಕೋನ ತ್ರಿಭುಜದ ಚಿತ್ರ ಕಲ್ಪನೆ ಮಾಡ್ಕೊಳ್ಳೋಣ. ಒಂದು ಲಂಬ ಕೋನ ತ್ರಿಭುಜದ ಚಿತ್ರ, ಓಕೆ. ಈಗ ಈ ಅಳತೆಯನ್ನು ರೂಟು ಅನ್ನು, ಈ ಅಳತೆಯನ್ನು ಒಂದನ್ನು, ಇದಕ್ಕೂ ಹೆಸರು ಏನಿರಲಿ, ಎ ಬಿ ಸಿ. ಈಗಾಗಲೇ ರೂಟು ಅನ್ನೋ ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ಗುರುತಿಸಿವಿ ಅನ್ನೋದನ್ನು ತಿಳ್ಕೊಂಡಿವಿ. ಸೊ ಹಾಗಾಗಿ ಬಿ ಸಿ ಬೆಲೆ ಏನಾಗಿರಲಿ, ರೂಟು, ಇದು ಒಂದು. ಆದಾಗ ಈ ಎ ಸಿ ಬೆಲೆ ಏನಾಗುತ್ತೆ ನೋಡ್ರಿ. ಸೊ ಈ ಎ ಸಿ ಬೆಲೆ ಏನಾಗುತ್ತಪ್ಪ ಅಂದ್ರೆ ಅವಾಗ ಪೈಥಾಗೋರಸ್ನ ಪ್ರಮೇಯ ಪ್ರಕಾರ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ. ಇದು ವಿಕರ್ಣ, ಇದು ಉಳಿದೆರಡು ಬಾಹು. ಎ ಬಿ ಬೆಲೆ ಒಂದು, ಬಿ ಸಿ ಬೆಲೆ ಟು ಸ್ಕ್ವೇರ್, ಹೌದಾ. ಸೊ ಒಂದರ ವರ್ಗ ಒಂದು, ಇಲ್ಲಿ ರೂಟ್ ಟೂದ ವರ್ಗ ನೋಡ್ರಿ. ಸೊ ರೂಟ್ ಟೂದ ವರ್ಗ ಏನಾಗತ್ತ, ಸೊ ಒಳಗಡೆ ಎರಡದ ಎರಡರ ವರ್ಗ ಮಾಡ್ರಿ, ಎರಡು ಇಡ್ಲೆ ನಾಲ್ಕು, ನಾಲ್ಕರ ವರ್ಗಮೂಲ ಮತ್ತೆ ಎರಡು, ಅಥವಾ ವರ್ಗಮೂಲದ ವರ್ಗ ಇದ್ದಾಗ ಈ ವರ್ಗಮೂಲ ಚಿಹ್ನೆ ಏನಾಗುತ್ತೆ, ಕ್ಯಾನ್ಸಲ್ ಆಗತ್ತೆ. ಯಾಕೆ ಕ್ಯಾನ್ಸಲ್ ಆಗತ್ತೆ ಅಂದ್ರೆ ಎರಡರ ವರ್ಗ ಮಾಡಲೇ, ಒಳಗಿಂದ ಒಳಗೆ ಏನಾಗ್ತೈತಿ, ರೂಟ್ ಫೋರ್ ಆಗುತ್ತೆ. ರೂಟ್ ಫೋರ್ದ ವರ್ಗಮೂಲ ಮಾಡ್ತತಿ ಎಷ್ಟು ಟು. ಸೊ ಆಗ ಇದು ವರ್ಗಮೂಲ ಚಿಹ್ನೆ ಕ್ಯಾನ್ಸಲ್ ಆದಂಗೆ ಹೊಂದಿಲ್ಲ. ಇನ್ನೇನು ಉಳಿತದ, ಒನ್ ಪ್ಲಸ್ ಟು ಇಜ್ ಇಕ್ವಲ್ ಟು ತ್ರೀ. ಸೊ ಎ ಸಿ ಸ್ಕ್ವೇರ್ ಇಜ್ ಇಕ್ವಲ್ ಟು ತ್ರೀ ಆದ್ರೆ ಎ ಸಿ ಅಷ್ಟೇ ಬೇಕು ನಮಗೆ. ಎ ಸಿ ಬೆಲೆ ಏನಾಗುತ್ತೆ, ಅವಾಗ ಈ ಸ್ಕ್ವೇರ್ ಹೋಗೋ ಸಂಬಂಧ ಮೂರಕ್ಕೆ ವರ್ಗಮೂಲ ಚಿಹ್ನೆ ಹಾಕಬೇಕು. ಸೊ ಹೀಗೆ ವರ್ಗಮೂಲ ಮೂರು ಸಿಗ್ತದೆ. ಈಗ ಈ ಎ ಸಿ ಬೆಲೆ ವರ್ಗಮೂಲ ರೂಟ್ ತ್ರೀ ಆಗ್ತದೆ, ವರ್ಗಮೂಲ ಮೂರು ಆಗ್ತದೆ. ಹಾಗಾದರೆ ಈ ಒಂದು ಆಧಾರವನ್ನು ಇಟ್ಕೊಂಡು ನಾವು ರೂಟ್ ತ್ರೀಯನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸಬೇಕು. ಈ ರೀತಿ ಇದ್ದಾಗ ಇದೇನಾಗತ್ತಿ, ರೂಟ್ ತ್ರೀ ಆಗತ್ತೆ. ಬಟ್ ಈ ರೂಟ್ ತ್ರೀ ಆಗಬೇಕಾದ್ರೆ ಬಿ ಸಿ ಆದರೂ ರೂಟ್ ಟು ಇರಬೇಕು, ಎ ಬಿ ಆದರೂ ರೂಟ್ ಟು ಇರಬೇಕು, ಯಾವುದಾದ್ರೂ ಒಂದು ಇರಬೇಕು. ಇವು ಯಾವುದಾದ್ರೂ ಬಾಹುಗಳಲ್ಲಿ ಒಂದು ರೂಟ್ ಟು ಇರಬೇಕು, ಒಂದು ಒಂದು ಅಳತೆ ಇರಬೇಕು. ನಾವು ರಚನೆ ಮಾಡುವಾಗ ಇದನ್ನು ಯಾವ ಪ್ರಮಾಣ, ಯಾವ ಒಂದು ಪ್ರಮಾಣ ಬಳಸಿರ್ತೀವೋ ಆ ಪ್ರಮಾಣ ಪ್ರಕಾರ ಇವು ಇರಬೇಕು. ಹಂಗಾದ್ರೆ ಇನ್ನು ಈ ಆಧಾರ ಬಳಸಿ ರೂಟ್ ತ್ರೀಯನ್ನು ನಾವು ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ತೆಗಿಬೇಕು ಅಂತ ಕೇಳಿದ್ರೆ ನೋಡಿ, ರೂಟ್ ಟೂದ ಬೆಲೆ ನಿಮಗೆ ಬೇಕೇ ಬೇಕು. ರೂಟ್ ಟು ಮೂಲಕನ ರೂಟ್ ತ್ರೀ ಹೋಗಬೇಕಾಗಿ, ರೂಟ್ ಟು ನಮಗೆ ಸಿಗಲಿಲ್ಲ ಅಂದ್ರೆ ನಾವು ರೂಟ್ ತ್ರೀ ಹೋಗಕ್ಕೆ ಬರೋದಿಲ್ಲ. ಅದಕ್ಕೆ ಏನು ಮಾಡ್ಬೇಕು ಹೇಳ್ರಿ, ಮೊದಲು ರೂಟ್ ಟೂವನ್ನು ರಚನೆ ಮಾಡ್ಕೋಬೇಕು. ರೂಟ್ ಟು ರಚನೆ ಮಾಡಿ ಮುಂದುವರಿಬೇಕು. ಹಂಗಾದ್ರೆ ರೂಟ್ ಟೂವನ್ನು ರಚನೆ ಮಾಡೋದು ಈಗಾಗಲೇ ನಾವು ಕಲ್ತೀವಿ. ಸೊ ರೂಟ್ ಟೂವನ್ನು ರಚನೆ ಮಾಡೋದು ಈಗಾಗಲೇ ಕಲ್ತೀವಿ ಅಂದ್ರೆ ಆ ರೂಟ್ ಟು ರಚನೆ ಮಾಡೋದನ್ನು ಒಂದು ಸ್ವಲ್ಪ ಕ್ವಿಕ್ಕಾಗಿ ನೋಡ್ಬಿಡೋಣ. ಹಾಗಾದ್ರೆ ರೂಟ್ ಟೂವನ್ನು ರಚನೆ ಮಾಡೋದನ್ನು ನಾವು ಈಗಾಗಲೇ ನೋಡಿಬಿಟ್ಟೀವಿ. ಹೀಗಾಗಿ ಈ ಒಂದು ಚಿತ್ರದೊಳಗೆ ಇದು ರೂಟ್ ಟು, ಈ ಓ ಎ ರೂಟ್ ಟು ಆಗಿರ್ತೈತಿ. ಅದನ್ನು ಸಂಖ್ಯಾ ರೇಖೆ ಮ್ಯಾಗೆ ತೋರಿಸಿದಾಗ ಈ ಬೆಲೆ ಹಿಡ್ಕೊಂಡು ಈ ಬೆಲೆ ಮಟ್ಟನೂ ಇದು ರೂಟ್ ಟು ಆಗಿರ್ತೈತಿ. ಇನ್ನು ನಮಗೆ ರೂಟ್ ತ್ರೀಯನ್ನು ತಂದು ತೋರಿಸ್ಬೇಕಾಗಿ, ರೂಟ್ ತ್ರೀಯನ್ನು ತಂದು ತೋರಿಸ್ಬೇಕಾಗಿ. ಅದಕ್ಕೇನು ಮಾಡೋಣಪ್ಪ ಅಂದರೆ ಇದಕ್ಕೆ ಎರಡು ಮಾರ್ಗಗಳದಾವು, ಎರಡು ಮಾರ್ಗಗಳದಾವು. ಒಂದೇ ಮಾರ್ಗ ಏನಪ್ಪ ಅಂದ್ರೆ ನೀವು ಇಲ್ಲಿ ಲಂಬ ರಚನೆ ಮಾಡ್ಬೋದು ಅಥವಾ
ಇನ್ನೊಂದು ಮಾರ್ಗ ಇಲ್ ಲಂಬ ರಚನೆ ಮಾಡ್ಬೋದು. ನಾನು ನಿಮಗೆ ಸುಲಭ ಆಗಲಿ ಅಂತ ತಿಳ್ಕೊಂಡು ಇಲ್ ಲಂಬ ರಚನೆ ಮಾಡೋದು ಹೇಳ್ತೇನೆ. ಪುಸ್ತಕದಲ್ಲಿ ಇಲ್ ಲಂಬ ರಚನೆ ಮಾಡೋದು ಹೇಳ್ಯಾರು ಅದನ್ನು ನಾವು ನಂತರ ನಾನು ಹೇಳ್ತೇನೆ. ಮತ್ತೆ ಇಲ್ಲಿ ಲಂಬ ರಚನೆ ಮಾಡಿದ್ರೆ ಏನಾಗ್ತದೆ ನೋಡ್ರಿ. ಸೊ ಇಲ್ಲಿ ಲಂಬ ರಚನೆ ಮಾಡೋದು ಅಂದ್ರೆ ಏನು ಮಾಡೋದು, ಈಗಾಗಲೇ ರೂಟ್ ಟು ಸಿಕ್ಕಿರ್ತೈತಿ ಆ ಬೆಲೆ, ರೂಟ್ ಟು ಸಿಕ್ಕಿರ್ತೈತಂದ್ರೆ ನಾ ಇದನ್ನು ಬಿ ಸಿ ಅನ್ಕೋತೀನಿ. ಬಿ ಸಿ ಬೆಲೆ ರೂಟ್ ಟು ಅಂದರೆ ಇದಲ್ಲ, ಈ ಈ ಈ ಬಿಂದು ಹಿಡ್ಕೊಂಡು ಈ ಬಿಂದು ಮಟ್ಟ ಎಟ್ಟೈತಿ ರೂಟ್ ಟು, ಈಗ ಇಲ್ಲಿ ನೋಡ್ಕೊಂಡು ಇಲ್ಲಿ ಮಟ್ಟ ಇದು ರೂಟ್ ಟು. ಇನ್ನು ರೂಟ್ ಟು ಅಂತೂ ಸಿಕ್ಕೈತಿ. ಇನ್ನು ನಮಗೇನು ಸೆಟ್ ಮಾಡ್ಬೇಕು, ಇದು ಒಂದು ಇಂಚ್ ಹೆಂಗೆ ಸೆಟ್ ಮಾಡ್ಬೇಕು, ಇಲ್ಲಿ 90 degrees ಇರುವಂಗೆ. ಅದಕ್ಕೆ ಏನು ಮಾಡ್ಬೇಕು, ಕೋನ್ ಮಾಪಕ್ಕೆ ತೊಗೋಬೇಕು. ಇಲ್ಲಿ ಎಲ್ಲಿ ರೂಟ್ ಟು ಬೆಲೆ ಸಿಕ್ಕಿರ್ತೈತಿ ಅಲ್ಲಿ ಕೋನ್ ಮಾಪಕ್ಕೆ ಇಟ್ಟು 90 degrees ಬಿಂದು ಗುರುತಿಸ್ಬೇಕು. ಗುರುತಿಸಿ ಅದನ್ನು ಸೇರಿಸ್ಬೇಕು. ಹೌದಾ? ಸೊ ಇದು 90 degrees ಆಯ್ತಲ್ಲ. ಲಂಬ ಲಂಬ ಕೋಣ ನಾವು ಕೋಣಮಪ್ಪಗಲೇ ಲಂಬವನ್ನ ಎಳೆದೆವು. ಇನ್ನು ಈ ಅಳತೆ ಎಟ್ಟಿರ್ಬೇಕಂತ ಹೇಳಿ ನೀವು 1 inch ನಾವು ಪ್ರಮಾಣ 1 inch ತೊಗೊಂಡೆವು. ಹಂಗಾದ್ರೆ ಈ ಪ್ರಮಾಣಕ್ಕೆ 1 inch ಹೆಂಗೆ ತೊಗೊಳೋದು, ಮತ್ತೆ ಸ್ಕೇಲ್ ತೊಗೊಳೋದು, 1 inch ಸೆಟ್ ಮಾಡ್ಬೋದು 1 inch. ಸೊ ಈ ಬಿಂದು ನಿಂತ್ಕೊಂಡು ಈ ಬಿಂದುನ ಮಟ್ಟ ಇದು 1 inch ಆಗ್ತದೆ. ಸೊ ಇದಕ್ಕೆ ನಾ ಬಿ ಅಂತೀನಿ ಸದ್ಯಕ್ಕೆ. ನೋಡ್ರಿ, ಬಿ ಸಿ ಅಥವಾ ಇಲ್ಲಿ ಈ ಬೆಲೆ ರುಟ್ಟು ಆದರೆ ಇದು ರುಟ್ಟು ಐತಿ, ಇದು 1 inch ಐತಿ, ಇದು 1 ಮಾಣ ಐತಿ. ಹಂಗಾದರೆ ಈ ಬಿಂದುವನ್ನು ಈ ಬಿಂದುವನ್ನು ಸೇರಿಸಿದ್ರೆ ಏನಾಗ್ತೈತದ, ನಾವು ಆಧಾರ ಪ್ರಕಾರ ಹೇಳೋದಾದ್ರೆ, ಮೇಗಿನ ಆಧಾರ ಪ್ರಕಾರ ಹೇಳೋದಾದ್ರೆ ಇದೇನಾಗಿರ್ತೈತಿ, ಇದೆಂಗೆ ರೂಟ್ 3 ಆಗಿರ್ತೈತಿ, ಹಂಗೆ ಇದು ಕೂಡ ರೂಟ್ 3 ಆಗಿರ್ತೈತಿ. ಸೊ ಈ ಓ ಬಿ ಬೆಲೆ ಏನಾಗೈತಿ, ಈಗ ರೂಟ್ 3 ಆಗೈತಿ. ಸೊ ಇದು ನಮ್ಮ ಸಂಖ್ಯಾ ರೇಖೆ ಮೇಲೆ ಬೇಕಂದ್ರೆ ಮತ್ತೇನು ಮಾಡಬೇಕು, ಕೈವಾರ ತಗೋಬೇಕು. ಕೈವಾರ ತಗೊಂಡು ಈ ಓ ಬಿ ಬೆಲೆ ಇರುವಟ್ಟ, ಈ ಓ ಬಿ ಬೆಲೆ ಇರುವಟ್ಟ ತ್ರಿಜ್ಯ ರೆಡಿ ಮಾಡ್ಕೊಂಡು ಈ ಬಿ ಮ್ಯಾಗ ಹಾದು ಹೋಗೋದು ನಮ್ಮ ಸಂಖ್ಯಾ ರೇಖೆ ಒಂದು ಕಂಸವನ್ನು ಎಳಿಬೇಕು. ಎಳ್ದೀವಲ್ಲ, ಇನ್ನು ಈ ಕಂಸ ನಮ್ಮ ಸಂಖ್ಯಾ ರೇಖೆ ಮೇಲೆ ಎಲ್ಲಿ ಛೇದಿಸೈತಿ ನೋಡ್ರಿ, ಇಲ್ಲಿ ಛೇದಿಸೈತಿ. ಸೊ ಹಂಗಾದ್ರೆ ಇದೇ ಏನಪ್ಪಾ ಅಂದ್ರೆ ರೂಟ್ 3. ಇದು ಮೊದಲನೇದು ರೂಟ್ 2 ಇಲ್ಲಿ ಸಿಕ್ಕಿತ್ತು, ಈಗ ರೂಟ್ 3 ಇಲ್ಲಿ ಸಿಕ್ತು. ಈಗ ರೂಟ್ 2 ಅನ್ನು ನೀವು ಸಂಖ್ಯಾ ರೇಖೆ ಮೇಲೆ ರಚಿಸ್ರಿ ಅಂದ್ರೆ ಈ ರೀತಿ ಮಾಡ್ರೆ ಸಾಕು. ಇತ್ತು ಹಾಗಾದ್ರೆ ನಾವು ರೂಟ್ 3 ಹೋಗ್ಬೇಕಾದ್ರೆ ಏನು ಮಾಡೀವಿ, ರೂಟ್ 2 ಬಳಕೆ ಮಾಡಿ ರೂಟ್ 3 ಹೋಗೇವಿ. ಹೌದಾ? ಇನ್ನು ರೂಟ್ 4 ನಿಮ್ಗೆ ಕೇಳದೇ ಇರ್ಬೋದು. ಯಾಕೆ ಹೇಳ್ರಿ, ರೂಟ್ 4 ಅನ್ನೋದೇನು, ವರ್ಗ ಸಂಖ್ಯೆ. 4 ಅನ್ನೋದು ವರ್ಗ ಸಂಖ್ಯೆ. ಸೊ 4 ವರ್ಗಮೂಲ ಮಾಡ್ತೀವಿ. 4 ವರ್ಗಮೂಲ ಎಷ್ಟು, 2. ಹೌದು, 4 ವರ್ಗಮೂಲ ಎಷ್ಟು, 2. ಆದರೆ ರೂಟ್ 5 ಕೇಳ್ಬೋದು. ಹಾಗಾದ್ರೆ ರೂಟ್ 5 ಅನ್ನು ಯಾವ ರೀತಿ ಕಂಡುಹಿಡಿಬೇಕು? ಸೊ ರೂಟ್ 5 ಅನ್ನು ಹೆಂಗೆ ಕಂಡುಹಿಡಬೇಕಪ್ಪ ಅಂದ್ರೆ ನೋಡ್ರಿ, ಈಗಾಗಲೇ ಈ ನಾ ಹೇಳಿದ ಅನುಸರಿಸುವ ದಾರಿನ ನೀವು ಬಳಸಾವ್ರಿದ್ರಂದ್ರೆ ಇಲ್ಲಿವರೆಗೆ ರೂಟ್ 3 ಆಗೈತಿ. ಇನ್ನು ರೂಟ್ 3 ಈ ಬಿಂದು ಕಂಸದಿಂದ ಸಿಕ್ಕೈತೆ ಅಂದ್ರೆ ಇಲ್ಲಿ ರೂಟ್ 3 ಈ ಕಂಸದಲ್ಲಿ ನೀವೇನು ಮಾಡ್ರಿ, ಕೋನ್ ಮಾಪಕ್ಕಿಡ್ರಿ. ಈ ಒಂದು ಕಂಸದಲ್ಲಿ ಕೋನ್ ಮಾಪಕ್ಕಿಡ್ರಿ. ರೂಟ್ 5 ಹೋಗೋದು ಹೇಗೆ ಅಂತ ನೋಡೋಣ ನಾವು. ಸೊ ಈಗೇನು ಮಾಡೋಣ, ಇಲ್ಲಿ ಕೋನ್ ಮಾಪಕ್ಕಿಡ್ರಿ, 90 degrees ಬಿಂದು ಗುರುತ ಮಾಡ್ಕೊಡ್ರಿ. ಇದನ್ನು ಸೇರಿಸ್ರಿ. ಇದರಳತೆ 1 inch ನೋಡ್ಕೊಳ್ರಿ. ನೋಡ್ರಿ, ಯಾವತ್ತು ಇದ್ರ ಎತ್ತರ 1 inch ಇರಬೇಕು, 1 inch ಸೆಟ್ ಮಾಡ್ಕೊಡ್ರಿ. 1 inch ಆಮೇಲೆ ಏನು ಮಾಡ್ರಿ, ಇದನ್ನು ಜೋಡಿಸ್ಬಿಡ್ರಿ. ಬಟ್ ಈ ಈ ಜೋಡಿಸಿದ ಬೆಲೆ ಏನಾಗಿರ್ತೈತಿ, ಈಗ ರೂಟ್ 4 ಆಗಿರ್ತೈತಿ, ರೂಟ್ 5 ಅಲ್ಲ. ಸೊ ರೂಟ್ 5 ಅಲ್ಲ ಇದು. ಸೊ ಇದನ್ನ ಇದನ್ನ ಸೇರಿಸಿದಾಗ ಸೊ ಇದೇನಾಗಿರ್ತೈತಪ್ಪ ಅಂತ ಕೇಳಿದ್ರ, ಇದು ರೂಟ್ 4 ಆಗಿರ್ತೈತಿ. ರೂಟ್ 4 ಅಥವಾ 2 ಆಗಿರ್ತೈತಿ ನೋಡ್ರಿ, ರೂಟ್ 4 ಅಥವಾ ರೂಟ್ 2. ಇನ್ನು ಮುಂದೆ ಸಿಗೋದು ನಿಮ್ಗೆ ರೂಟ್ 5.
ರೂಟ್ ಫೋರ್ ವರ್ಗಮೂಲ ಹೊಂಟಿದೆ ಟೂ. ಓಕೆ, ಸೊ ಇದೇನು ರೂಟ್ ಫೋರ್. ಇನ್ನು ರೂಟ್ ಫೈವ್ ಬೇಕಂದ್ರೆ ಮತ್ತೆ ಕೋನ್ಮಾಪಕ್ಕೆ ಇಲ್ಲಿಡ್ರಿ, ಪ್ರತಿ ಕಂಸವನ್ನು ಇಡ್ತಾ ಹೋಗ್ರಿ, ಕಂಸದಲ್ಲಿ ಕೋನ್ಮಾಪಕ್ಕೆ ಇಡೋದು. ಏನು ಮಾಡೋದು, 90 ಡಿಗ್ರಿ ಬಿಂದು ಗುರುತ ಮಾಡ್ಕೊಳ್ಳೋದು. ಗುರುತ ಮಾಡಿಕೊಂಡು ಲಂಬ ಇಳಿಯೋದು. ಲಂಬ ಇಳಿದಾಗ ಆ ಲಂಬದ ಅಳತೆ ಎತ್ತಿರಬೇಕು, 1 ಇಂಚ್ ಇರಬೇಕು, 1 ಇಂಚ್ ಇರಬೇಕು. ಇಲ್ಲಿ 1 ಇಂಚ್ ಆಗತ್ತೆ. ಪ್ರತಿ ಸಲ ಈ ಹೈಟ್ ಎತ್ತಿರಬೇಕು, 1 ಇಂಚ್ ಇರ್ತಾ ಹೋಗ್ಬೇಕು. ಇನ್ನು ಈಗ ನಮಗೆ ರೂಟ್ ಫೈವ್ ಸಿಗ್ತದೆ ನೋಡಿ. ರೂಟ್ ಫೈವ್ ಹೆಂಗೆ ಸಿಗ್ತದ? ಸೊ ಇದಕ್ಕೆ ಸಿ ಏನೂ ಡಿ ಡಿ. ಸೊ ಡಿ ಸಿಕ್ತು. ಈ ಒ ಹಿಡ್ಕೊಂಡು ಡಿ ಮಟನ ರೂಟ್ ಫೈವ್ ಇರ್ತದೆ. ಈಗ ಇದು ರೂಟ್ ಫೋರ್, ಇದು ರೂಟ್ ಫೈವ್. ಸೊ ರೂಟ್ ಫೈವ್ ಅನ್ನೋ ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ಗುರುತಿಸುತ್ತಪ್ಪ ಅಂದರೆ ಪ್ರತಿ ಸಲ ಇಲ್ಲಿ ಇಡೋದು ಡಿ ಮೇಗ ಹಾದು ಹೋಗುವಂತ ಒಂದು ಕಂಸ ನೋಡ್ರಿ. ಸೊ ಇಲ್ಲಿ ಏನು ಬೆಲೆ ಸಿಗ್ತದಲ್ಲ ನಿಮಗಿದ, ಈ ಬೆಲೆ ರೂಟ್ ಫೈವ್ ಆಗಿರ್ತದೆ. ರೂಟ್ ಫೈವ್ ಅರ್ಥ ಆಯಿತು. ಸೊ ಈ ಒಂದು ವಿಧಾನವನ್ನು ಅನುಸರಿಸಿದಪ್ಪ ಅಂದ್ರೆ ನಿಮಗೆ ನೀವು ರೂಟ್ ಟೂದಿಂದ ಆರಂಭಿಸ್ತೀರಿ. ರೂಟ್ ಟು ಆಗಂತ ರೂಟ್ ತ್ರೀ, ರೂಟ್ ಫೋರ್, ಮುಂದಿನ ಕಂಸದಾಗ ರೂಟ್ ಫೈವ್, ಹಾಗೆ ನಿಮ್ಗೆ ರೂಟ್ ಸಿಕ್ಸ್ ಬೇಕಂದ್ರೆ ಮತ್ತು ಈ ಜಾಗದಾಗ ಕೌನ್ ಮಾಡ್ಬಿಟ್ಟು ರೂಟ್ ಸಿಕ್ಸ್, ರೂಟ್ ಸೆವೆನ್, ರೂಟ್ ಏಯ್ಟ್, ಇದೇ ರೀತಿ ನೀವು ಹಿಂಗೆ ಮುಂದೆ ತೆಗಿತಾ ಹೋಗ್ಬೋದು. ಸೊ ಈ ವಿಧಾನ ಏನಾಕೈತಿ ಅಂದ್ರೆ ನೀವು ಬೇಕಾದಷ್ಟು ದೊಡ್ಡ ಅಭಾಗಲಬ್ಧ ಸಂಖ್ಯೆಯನ್ನು ಕೂಡ ಸಂಖ್ಯಾ ರೇಖೆಯ ಮೇಲೆ ಗುರುತಿಸ್ಬೋದು, ಸರಳವಾಗಿ ಗುರುತಿಸ್ಬೋದು. ಓಕೆ, ಸರಳವಾಗಿ ಗುರುತಿಸ್ಬೋದು. ಹೀಗಾಗಿ ಇನ್ನೊಂದು ವಿಧಾನದ ಅದನ್ನು ನಿಮಗೆ ನಾಳೆ ಹೇಳ್ತೇನೆ. ಅದನ್ನು ಥಿಯೋಡರ್ನ ಚಕ್ರ ಅಂತ ಕರೀತಾರೋ ಆ ವಿಧಾನವನ್ನು ನಾಳೆ ಹೇಳ್ತೇನೆ. ಬಟ್ ಈ ವಿಧಾನವನ್ನು ಪರ್ಫೆಕ್ಟ್ ಮಾಡಿರಿ. ಪರ್ಫೆಕ್ಟ್ ಮಾಡಿ ಎಲ್ಲಿ ಮಟ ಮಾಡಿರಿ ಇದನ್ನು? ರೂಟ್ 10 ಮಟ ನನಗೆ ರೂಟ್ ಟೂದಿಂದ ರೂಟ್ ಟೂರಿಂದ ರೂಟ್ 10 ವರೆಗೆ ಪ್ರತ್ಯೇಕವಾಗಿ ಮಾಡಬೇಕು. ಹೆಂಗೆ? ರೂಟ್ ಟೂಗೆ ಒಂದು ಈ ರೀತಿ ರಚನೆ, ರೂಟ್ 3ಗೊಂದು ರಚನೆ, ರೂಟ್ 5ಗೊಂದು ರಚನೆ, ರೂಟ್ 6ಗೊಂದು ರಚನೆ, ರೂಟ್ 8ಗೊಂದು ರಚನೆ, ರೂಟ್ 10ಗೊಂದು ರಚನೆ. ಹಿಂಗೆ ಪ್ರತ್ಯೇಕವಾಗಿ ಮಾಡ್ತಾ ನನಗೆ ಮಾಡಿ ತೋರಿಸ್ರಿ, ಮತ್ತು ಅದನ್ನು ನನ್ನ ವ್ಯಾಟ್ಸಪ್ ಗ್ರೂಪ್ಗೆ ಹಾಕ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿರಿ. ಗೊತ್ತಾಯ್ತಲ್ಲ, ಪ್ರತಿ ಸಲ ಮೊದಲನೇ ಹಂತದೊಳಗೆ ರೂಟ್ 2 ಸಿಕ್ಕರೆ ಆಮೇಲೆ ರೂಟ್ 3, ರೂಟ್ 4, ರೂಟ್ 5, ರೂಟ್ 6, ರೂಟ್ 7, ರೂಟ್ 8 ಹಿಂಗೆ ನೀವು ಮುಂದೆ ಹೋದಂಗೆ ಈ ಕಂಸಗಳು ನಿಮಗೆ ಮುಂದಿನ ಬೆಲೆಗಳು ತಂದು ಕೊಡ್ತಾವೆ. ಹೀಗಾಗಿ ಈ ರೀತಿ ಇದು ಒಂದು ಸುಲಭದ ವಿಧಾನ ಅಂತ ನಾನು ಅಂದ್ಕೊಂಡೀನಿ. ಇನ್ನೊಂದು ಥಿಯೋಡೋರ್ನ ಚಕ್ರದ ವಿಧಾನ ಐತಿ, ಅದನ್ನು ನಾನು ನಿಮಗೆ ಮುಂದಿನ ಇವತ್ತಿನ ವಿಡಿಯೋದೊಳಗೆ ಥಿಯೋಡರ್ನ ಚಕ್ರ ವಿಧಾನದಿಂದ ರೂಟ್ ಫೈವ್ ಅನ್ನು ಸಂಖ್ಯಾ ರೇಖೆಯ ಮೇಲೆ ಯಾವ ರೀತಿ ಗುರುತಿಸ್ತಾರೆ ಅನ್ನೋದು ನೋಡೋಣ. ನಾವು ಹಿಂದಿನ ವಿಧಾನದಲ್ಲಿ ನಿಮಗೆ ಒಂದು ವಿಧಾನ ತಿಳಿಸಿದ್ನಿ, ಆ ವಿಧಾನ ನೀವು ಕರೆಕ್ಟಾಗಿ ಕಲ್ತಿದ್ರೆ ಈ ವಿಧಾನ ನಿಮಗೂ ಬೇಕಂದರೆ ಕಲೀರಿ. ಗೊತ್ತಿರಲಿ, ಆ ವಿಧಾನಕ್ಕಿಂತನೂ ಈ ವಿಧಾನಕ್ಕಿಂತನೂ ಆ ವಿಧಾನ ಸರಳ ಅನ್ನಿಸ್ತಿತ್ತು ಅಂದರೆ ನಿಮ್ಗೆ ಯಾವ ವಿಧಾನ ಸರಳ ಅನ್ನಿಸ್ತಿಲ್ಲ ಅದನ್ನು ಕಲೀರಿ. ಇದನ್ನು ಕೂಡ ನಿಮಗೆ ನಾನು ಹೇಳಬೇಕು ಅಂದ್ಕೊಂಡೇನಿ. ಈ ವಿಧಾನವನ್ನು ನಾವು ಮಾಡಬೇಕಾದ್ರೆ ಏನು ಮಾಡಬೇಕು? ಇಲ್ಲಿ ಕೂಡ ಮೊದಲ ನಾವು ಒಂದು ಪ್ರಮಾಣವನ್ನು ನಿಗದಿ ಮಾಡ್ಕೋಬೇಕು. ಸೊ ಪ್ರಮಾಣ ನಾನು ಏನು ತಗೊಳ್ತಾ ಇದ್ದೀನಿ ಅಂದರೆ ಪ್ರಮಾಣ ಒಂದು ಇಂಚ್ ಈಕ್ವಲ್ ಟು 1 ಮಾಣ. ಒಂದು ಇಂಚ್ ಈಕ್ವಲ್ ಟು 1 ಮಾಣನ ತಗೋತಾ ಇದ್ದೀನಿ. ಸೊ ಅದಕ್ಕೇನು ಮಾಡಬೇಕಪ್ಪ ಅಂದರೆ ನಾವು ಒಂದು ಸರಳ ರೇಖೆಯನ್ನು ಎಳ್ಕೋಬೇಕು. ಒಂದು ಇಂಚಿಗೊಂದೊಂದು ನಾವು ಪ್ರಮಾಣದ ಪ್ರಕಾರ ಅಂಕಿ ಸಂಖ್ಯೆಗಳನ್ನ ಬರಿಬೇಕು. ಸೊ ಇದನ್ನ ನಾನು 0 ಅಂತೀನಿ. ಇದು 1, 2, 3, ಇದು -1, -2, -3. ಒಂದು ಇಂಚಿಗೊಂದು ಸಂಖ್ಯೆ ಬರ್ಕೋಬೇಕು. ಬರ್ಕೊಂಡು ಏನು ಮಾಡಬೇಕಪ್ಪ ಅಂದ್ರೆ ಈಗ ಮೊದಲಿಗೆ ಹಿಂದಿನ ವಿಧಾನ ಈ ವಿಧಾನದಲ್ಲಿ ಮೊದಲನೇ ಹಂತ ಸೇಮ್ ಅದ. ಮೊದಲನೇ ಹಂತ ಏನಪ್ಪ ಅಂದ್ರೆ ನಾವು ರೂಟ್ 2 ಅನ್ನು ಮೊದಲು ತೆಗಿಬೇಕು.
ರುಟ್ಟುವನ್ನು ಯಾವ ರೀತಿ ತೆಗಿತೀವಿ, ಒಂದು ಸಂಖ್ಯೆ ಒಂದಿದ್ದಲ್ಲಿ ಓನ್ ಮಾಪಕ್ಕಿಟ್ಟು 90 ಡಿಗ್ರಿಯನ್ನು ಗುರುತಿಸಬೇಕು. ಹೌದಾ, ಇದು 90 ಡಿಗ್ರಿ ಆಯಿತು. ಇನ್ನು ಈ ಅಳತೆ ಎಷ್ಟಿರಬೇಕು? ಸೊ ಈ 0 ಮಟ್ಟ ಇದು ಒಂದು ಮಾನದ, ಹಂಗೆ ಇಲ್ಲಿ ಕೂಡ ಎತ್ತರ ಒಂದು ಮಾನ ತಗೋಬೇಕು. ಸೊ ಒಂದು ಮಾನವನ್ನು ಈಗಾಗಲೇ 90 ಡಿಗ್ರಿ ಎಳೆದೀವಿ, ಒಂದು ಮಾನ ಅಂದರೆ 1 ಇಂಚ್ ಅಂತ ಅಂದ್ಕೊಂಡೀವಿ, 1 ಇಂಚ್ ತಗೋಬೇಕು. 1 ಇಂಚ್ ಇಲ್ಲ ಆಯ್ತು. ಸೊ ಇದನ್ನು ಎ ಬಿಂದು ಅಂತನೂ, ಈ 0 ಈ ಎಗೆ ಜೋಡಿಸಿದಾಗ ಇದೇನಾಯ್ತು, ರೂಟ್ 2 ಆಯ್ತು. ಸೊ ರೂಟ್ 2 ಅನ್ನೋ ಸಂಖ್ಯಾ ರೇಖೆ ಮೇಲೆ ಗುರುತಿಸಿ ಅಂದರೆ ಅದು ಹಿಂದಿನ ವಿಧಾನದಾಗ ಈ ವಿಧಾನದಾಗೂ ಸೇಮ್ ಅದ. ಇಷ್ಟು ಮಾಡೋದು ನೀವು ಈ ರೂಟ್ 2 ಅನ್ನೋ ಸಂಖ್ಯಾ ರೇಖೆ ಮೇಲೆ ಸೂಚಿಸ್ತಿರಪ್ಪ ಅಂದರೆ ಇದನ್ನು ತಂದು ಏನು ಮಾಡಬೇಕು, ಇಲ್ಲಿ ಕೂಡಿಸ್ಬೇಕು. ಬಟ್ ನನಗೆ ಈ ಸಲ ರೂಟ್ 5 ಕೆಲಸದ, ಈಗ ನಾನು ಇದನ್ನು ಕೂಡಿಸಂಗಿಲ್ಲ, ಬರೀ ರೂಟ್ 2 ಅಂದರೆ ಇದೇ ಇದಾಗಿರಲಿ. ರೂಟ್ 2 ಅಂದರೆ ನಾವು ಈ ಒಂದು ರಚನೆ ಇಷ್ಟ ಆಗಿರಲಿ. ಇನ್ನು ಮುಂದೇನು ಮಾಡಬೇಕು, ಮುಂದೆ ನಾವು ಈ ರೀತಿ ಕಂಸ ಎಳೆದು ಕಂಸ ಎಲ್ಲಿ ಛೇದಿಸಿದ್ಲಿ ಅಲ್ಲಿ ಕೊನ್ ಮಾಪ ಕಿಡಿದ್ವಿ. ಬಟ್ ಥಿಯೋಡರ್ನ ಚಕ್ರವಿಧಾನದಿಂದ ಮಾಡುವಾಗ, ಥಿಯೋಡರ್ನ ಚಕ್ರವಿಧಾನದಿಂದ ಮಾಡುವಾಗ ಕೊನ್ ಮಾಪಕ್ಕೆ ಇಲ್ಲಿ ಇಡೋದು, ಎಲ್ಲಿ ಎ ಮ್ಯಾಗ ಇಡೋದು, ಎ ಮ್ಯಾಗ ಕರೆಕ್ಟಾಗಿ ಇಡಬೇಕು ನೋಡ್ರಿ. ಕರೆಕ್ಟಾಗಿಟ್ಟು ಇಲ್ಲಿ 90 ಡಿಗ್ರಿ ಗುಂದಿ ಗುರುತ ಮಾಡ್ಕೋಬೇಕು. 90 ಡಿಗ್ರಿ ಬಿಂದು ಗುರುತಿಸಿ ಇದನ್ನೇನು ಮಾಡಬೇಕು, ಸೇರಿಸ್ಬೇಕು. ಇನ್ನು ಈ 90 ಡಿಗ್ರಿ ಸೇರಿಸುವಂಥ ರೇಖೆ ಇಲ್ಲಿ ಹೆಂಗೆ 1 ಇಂಚ್ ಒಂದೇ ಮಾನ ಎತ್ತರ ಇತ್ತು, ಹಂಗೆ ಇಲ್ಲಿ ಕೂಡ ಒಂದೇ ಮಾನ ಎತ್ತರ ಇರಬೇಕು ನೋಡ್ರಿ. ಇಲ್ಲಿ 90 ಡಿಗ್ರಿ ಸೆಟ್ ಮಾಡೀವಿ, ಇದು ಒಂದು ಮಾನ ಇದ್ರೆ ಇಲ್ಲಿ ಕೂಡ ಒಂದೇ ಮಾನ ತಗೋಬೇಕು. ಒಂದೇ ಮಾನ ಹೆಂಗೆ ತಗೊಳ್ದು ಹೆಂಗೆ ನೋಡ್ರಿ, ಇಲ್ಲಿಂದ ಇಟ್ಕೊಂಡು ಇಲ್ಲಿ ಮಟ್ಟ 1 ಇಂಚ್. ಸೊ ಇಲ್ಲ ಆಯ್ತದ್ದು. ಸೊ ಈಗ ಏನಾಯ್ತು ನೋಡ್ರಿ, ಇದನ್ನು ಜೋಡಿಸ್ರಿ ಇದಕ್ಕೆ ಬಿ ಅನ್ನು ಎ. ಸೊ ನನಗೆ ಓ ಬಿಯನ್ನು ಜೋಡಿಸಿದಾಗ ಏನೇನಾಗಬೇಕು ನೋಡ್ರಿ, ಇದು ರೂಟ್ 2 ಆಗಿದ್ರೆ ಇದು 1 ಇಂಚ್, ಇದು 90 ಡಿಗ್ರಿ. ರೂಟ್ 2 ಮತ್ತು ಇದು 1 ಇದ್ದಾಗ ಇದ್ರು ಡೆಫಿನೆಟ್ಲಿ 8 ಇರ್ತೈತಿ, ರೂಟ್ 3 ಇರ್ತೈತಿ. ಇದಕ್ಕೆ ಪೈಥಾಗೋರಸ್ನ ಆಧಾರವನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡೀವಿ. ಈಗ ಇದು ರೂಟ್ 3 ಆಗಿದೆ. ಸೊ ರೂಟ್ 3 ಗುರುತಿಸಿಪ್ಪ ಅಂದರೆ ಈ ರೀತಿ ಗುರುತಿಸಿ ಇಲ್ಲಿ ಇಷ್ಟು ಅಳತೆ ತೊಗೊಂಡು ಕೈವಾರ್ಕೊಂಡು ಇಲ್ಲಿ ಇಡಬೇಕು ನೋಡ್ರಿ. ಬಟ್ ನನಗೆ ರೂಪಾಯಿ ಹೋಗೋದೈತಿ, ಹಿಂಗೆ ಮುಂದೆ ಹೋಗಬೇಕು. ಇದು ಬಿ ಆಯಿತು. ಇನ್ನು ಮತ್ತೆ ಕೋನ್ ಮಾಪಿಗೆಲ್ಲ ಇಡಬೇಕು, ಬಿ ಮ್ಯಾಗ ಇಡಬೇಕು, ಬಿ ಮ್ಯಾಗ ಮತ್ತು ಈ ರೂಟ್ 3 ರೇಖೆ ಮ್ಯಾಗ ಕರೆಕ್ಟಾಗಿ ಇಡಬೇಕು. ಕರೆಕ್ಟಾಗಿಟ್ಟು 90 ಡಿಗ್ರಿ ಬಿಂದು ಗುರುತ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಸೇರಿಸ್ಬೇಕು. ಸೊ ಆವಾಗ ಇಲ್ಲಿ 90 ಡಿಗ್ರಿ ಆಯಿತು. ಇನ್ನು ಪ್ರತಿ ಸಲ ಈ ರೀತಿ ಲಂಬ ಎಳೆದಾಗ ಆ ಲಂಬದ ಎಳತೆ ಎಟ್ಟಿರಬೇಕು. ನೀವು ಪ್ರಮಾಣ ಎಟ್ಟು ತೊಗೊಂಡಿರ್ತೀರಲ್ಲ ಎಟ್ಟಿರಬೇಕು, 1 ಇಂಚ್ ಅಲ್ಲ, ಹಂಗಂದ್ರೆ 1 ಇಂಚ್ ಇದರದ್ದು ಇರಬೇಕು. ಸೊ ಇದು ಎ, ಇದು ಬಿ, ಈ ಬಿಂದು ಸಿ. ಇನ್ನು ಓ ಮತ್ತು ಸಿಯನ್ನು ಜೋಡಿಸ್ಬಿಡೋನು, 0 ಮತ್ತು ಸಿ, ಇದೆಟ್ಟಾಗತ್ತ ರೂಟ್ 4. ರೂಟ್ 4 ಆಯಿತು, ತಿಳಿತು. ಇನ್ನು ಈ ರೂಟ್ 4 ಆಯಿತು. ಇನ್ನು ನಂಗೆ ರೂಟ್ 5 ಹೋಗ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹೋಗ್ಬೇಕು ನಾನು, ಇನ್ನೊಂದು ಹಂತ ಹಿಂಗೆ. ಮತ್ತು ಕೋನ್ ಮಾಪಕ್ಕೆ ಸಿ ಜಾಗದಾಗ ಇಡಬೇಕು. ಸಿ ಜಾಗದಾಗಿಟ್ಟು ಈ ರೇಖೆ ಮೇಲೆ ಕರೆಕ್ಟ್ ಹೋಲಿಕೆ ಆದ ಬಳಿಕ ಇದನ್ನು 90 ಡಿಗ್ರಿ ಬಿಂದು ಗುರುತ ಮಾಡಿಕೊಂಡು ಈ ಬಿಂದು ಈ ಬಿಂದುವನ್ನು ಸೇರಿಸ್ಬಿಡೋನು. ಸೊ ಈ ಲಂಬದ ಅಳತೆಯನ್ನು ಎಟ್ಟಿರಬೇಕು, 1 ಇಂಚೇ ಇರಬೇಕು ನೋಡ್ರಿ. ಬರ್ತಾ ಇದೊಂದು ಚಕ್ರಗತಿ ಆಗಾಕೈತಿ ನೋಡ್ರಿ, ಚಕ್ರಗತಿ ಆಗ್ತಾಯಿಲ್ಲ. ಇದಕ್ಕೆ ನಾನು ಡಿ ಅಂತ ಕರಿತೀನಿ. ಸೊ ಓ ಡಿಯನ್ನು ಸೇರಿಸ್ಬಿಡೋಣ. ಸೊ ಇದು ರೂಟ್ 2 ಆಯಿತು, ಇದು ರೂಟ್ 3 ಆಯಿತು, ಇದು ರೂಟ್ 4 ಆಯಿತು. ಇದೇನಾಗಬೇಕು, ರೂಟ್ 5 ಆಗ್ತದೆ, ರೂಟ್ 5 ಆಗ್ತದೆ. ನೀವು ಇದೇ ವಿಧಾನವನ್ನು ಅನುಸರಿಸಿ ರೂಟ್ 6 ಮತ್ತೊಂದು ಲಂಬ ಎಳೆದು 1 ಇಂಚ್ ತೊಗೊಳ್ಳೋದು, ರೂಟ್ 6 ಇರ್ತದೆ. ಹಂಗೆ ಲಂಬ 1 ಇಂಚ್ ಎತ್ತರ ತೊಗೊಳ್ತಾ ಹೋದ್ರೆ ನಿಮ್ಗೆ ರೂಟ್ 5, ರೂಟ್ 6, ರೂಟ್ 7, ರೂಟ್ 10, ರೂಟ್ 11 ಹೀಗೆ ಸಿಗ್ತಾ ಹೋಗ್ತಾವೆ. ಹೀಗೆ ಮುಂದೆ ಹೋದಂಗೆ ಇದೊಂದು ಚಕ್ರಗತಿ ಆಗ್ತದೆ, ಇದೊಂದು ಚಕ್ರವನ್ನು ಪೂರೈಸ್ತದೆ. ಓಕೆ, ಬಟ್ ರೂಟ್ 5 ಅಷ್ಟೇ ಹೇಳಿದ್ರೆ ಅಂದರೆ ಇಷ್ಟು ಮಾಡಿಬಿಡಬೇಕು. ಈ ರೂಟ್ 5 ಸಂಖ್ಯಾ ರೇಖೆ ಮೇಲೆ ಗುರುತಿಸಬೇಕಾದ್ರೆ ಈಗ ಏನು ಮಾಡಬೇಕು, ಓ ಡಿ ಅಳತೆಯಷ್ಟು ಕೈವಾರ ತಗೋಬೇಕು.
ಡಿ ಮ್ಯಾಗ ಹಾದು ಹೋಗುವ ಒಂದು ಕಂಸವನ್ನು ಎಳಿಬೇಕು. ಅದೇನಾಗಬೇಕು, ನಮ್ಮ ಸಂಖ್ಯಾ ರೇಖೆಯನ್ನು ಛೇದಿಸಬೇಕು. ಹಂಗಾದ್ರೆ ಇಲ್ಲಿ ಛೇದಿಸಿತ್ತಂದ್ರೆ ಇದೇ ಏನಪ್ಪ ಅಂದ್ರೆ ನಮಗೆ ಸಂಖ್ಯಾ ರೇಖೆ ಮೇಲೆ ತೆಗೆದುಕೊಳ್ಳುವ ರೂಟ್ ಫೈವ್. ಹಂಗೆ ಸಂಖ್ಯಾ ರೇಖೆ ಮೇಲೆ ರೂಟ್ ತ್ರೀಯನ್ನು ಮಾತ್ರ ಗುರುತಿಸಿದ್ರಪ್ಪ ಅಂದ್ರೆ ಕೌನ್ಸ್ ಇಲ್ಲಿಂದ ಹಾದಿ ಇಲ್ಲಿ ಬರಲಿ, ರೂಟ್ ಟು ಅಂದ್ರೆ ಇಲ್ಲಿಂದ ಇಲ್ಲಿ ಹಾದಿ ಇಲ್ಲ ಬರತತಿ, ರೂಟ್ ಫೈವ್ ಅಂದ್ರೆ ಅದು ಇಲ್ಲಿ ಬಂದು. ಹಂಗೆ ನಿಮ್ಗೆ ರೂಟ್ ಸೆವೆನ್ ಟಾಸ್ಕ್ ಕೊಟ್ಟಿದ್ರು, ರೂಟ್ ಸಿಕ್ಸ್ ಕೊಟ್ಟಿದ್ರೆ ಆ ರೂಟ್ ಸಿಕ್ಸ್ ಅನ್ನು ಮಾತ್ರ ಯಾವ್ದು ಕೊಟ್ಟಿರ್ತಾರಲ್ಲ ಅದನ್ನು ಮಾತ್ರ ಇಲ್ಲಿ ಕೌನ್ಸ ತಂದ ಜೋಡಿಸ್ಬೇಕು. ಇದು ಸುಲಭನಾದ, ಇದು ಚಲೋನದ, ಇದು ಒಳ್ಳೆಯದಾದ. ಈ ವಿಧಾನವನ್ನು ಕಲೀರಿ, ನಿಮಗೆ ಹಿಂದಿನ ವಿಧಾನ ಟಫ್ ಅನಿಸ್ರ ಈ ವಿಧಾನ ಕೂಡ ಕಲೀರಿ. ಬಟ್ ಎಲ್ಲಿವರೆಗೆ ನಿಮ್ಗೆ ಈ ಅನಿಸ್ಕೋತ ಹೋಗ್ರಿ, ಇದು ರೂಟ್ ನಿಮ್ಗೆ ಯಾವುದು ರಚನೆ ಮಾಡಂತಾರೆ ಅದನ್ನು ಈ ರೀತಿ ಬರ್ಕೋತಾರೆ, ರೂಟ್ ಟೂ, ರೂಟ್ ತ್ರೀ, ರೂಟ್ ಫೋರ್, ರೂಟ್ ಫೈವ್, ರೂಟ್ ಸಿಕ್ಸ್, ರೂಟ್ ಸೆವೆನ್. ನಿಮಗೆ ಎಲ್ಲಿವರೆಗೆ ಹೋಗಬೇಕಾಗಿಲ್ಲ ಅಲ್ಲಿವರೆಗೆ ಈ ರೀತಿ ಪ್ರತಿ ಸಲ ಈ ಬಿಂದುಗಳಲ್ಲಿ ಲಂಬ ಎಳೆಯೋದು 90 ಡಿಗ್ರಿ ಲಂಬ ಎಳೆಯೋದು, ಆಮೇಲೆ 1 ಇಂಚ್ ತೊಗೊಳ್ತೀವಿ ಪ್ರತಿ ಸಲ. ಇದು 1 ಇಂಚ್, ಇದು 1 ಇಂಚ್, ಇದು 1 ಇಂಚ್, ಇದು 1 ಇಂಚ್. ಹಾಗಾದರೆ ಈ ರೀತಿ ಅನುಸರಿಸುವ ಮಾರ್ಗವನ್ನು ಥಿಯೋಡರ್ನ ಚಕ್ರ ಅಂತ ಕರೀತಾರೆ. ಓಕೆ, ನೀವೇನು ಮಾಡಿರಿ, ನಾ ರೂಟ್ ಫೈವ್ನ ಮಾಡಿ ತೋರಿಸೇನಿ. ನೀವು ಪ್ರತ್ಯೇಕವಾಗಿ ಏನು ಮಾಡಿರಿ, ರೂಟ್ ಸಿಕ್ಸ್, ರೂಟ್ ಸೆವೆನ್, ರೂಟ್ ಏಟ್, ರೂಟ್ ಟೆನ್ ಪ್ರತ್ಯೇಕವಾಗಿ. ಇದಕ್ಕೊಂದು ಬೇರೆ ರಚನೆ, ಇದಕ್ಕೊಂದು ಬೇರೆ ರಚನೆ, ಇದಕ್ಕೊಂದು ಬೇರೆ ರಚನೆ, ಇದಕ್ಕೊಂದು ಬೇರೆ ರಚನೆ, ಬೇರೆ ರಚನೆ ಮಾಡಿರಿ. ಓಕೆ, ಆಮೇಲೆ ಅಂತಿಮವಾಗಿ ನಿಮ್ಮಿಂದ ಎಷ್ಟು ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಐತಿ ಈ ಒಂದು ನಿಮ್ಮ ನೋಟ್ಬುಕ್ದಲ್ಲಿ ಅನ್ನೋದನ್ನು ಕೂಡ ಒಮ್ಮೆ, ಅಂದರೆ ನಿಮ್ಮಲ್ಲಿ ಎಷ್ಟು ಈ ಚಕ್ರ ಕಂಪ್ಲೀಟ್ ಆಗ್ತೈತೆ ಅಲ್ಲಿವರೆಗೆ ಕೂಡ ಇದೇ ರೀತಿ ಮಾಡ್ತಾ ಹೋಗ್ರಿ. ಚಕ್ರಗತೆ ಇದು ಎಲ್ಲಿ ಅಲ್ಲೇನು ಈ ರೀತಿ ಕಂಸ ಇಳಿಬೇಡ್ರಿ, ಬರೀ ಏನು ಮಾಡಿರಿ ಈ ರೀತಿ ರೂಟ್ ಟು, ರೂಟ್ ತ್ರೀ, ರೂಟ್ ಫೋರ್, ರೂಟ್ ಫೈವ್, ಹೀಗೆ ಚಕ್ರಗತಿ ಎಲ್ಲಿವರೆಗೆ ಹೋಗೋಕ್ಕೆ ಸಾಧ್ಯ ಐತೆ ಅದನ್ನೊಂದು ಮಾಡಿರಿ, ಅದೊಂದು ಕೊನೆಯ ಅಭಿಪ್ರಾಯ. ಓಕೆ, ಸೊ ಇವುಗಳನ್ನ ಪ್ರತ್ಯೇಕ ಮಾಡಿರಿ. ಸೊ ರೂಟ್ ಫೈವನ್ನು ಯಾವ ರೀತಿ ಥಿಯೋಡರ್ನ ಚಕ್ರ ವಿಧಾನದಿಂದ ಮಾಡಬೇಕು ಅನ್ನೋದು ನಿಮ್ಗೆ ಹೇಳಿನಿ. ಇದನ್ನು ನೀವು ಕಲಿತ್ಕೊಂಡು ನನಗೆ ವಾಟ್ಸಪ್ ಮೂಲಕ ನೀವು ಮೈನ್ ರಚನೆ ಮಾಡಿರಿ ಅನ್ನೋದನ್ನು ನನಗೆ ತೋರಿಸ್ರಿ. ಕಂಪಲ್ಸರಿ ಒಂದೇ ನೆನಪಿಡಬೇಕು, 90 ಡಿಗ್ರಿ ಕರೆಕ್ಟ್ ತೊಗೋಬೇಕು, 1 ಇಂಚ್ ಹತ್ರ ತೊಗೋಬೇಕು, ಇದು 1 ಇಂಚ್ ಇರಬೇಕು. ಸೊ ಪ್ರಮಾಣ 1 ಇಂಚ್ ತೊಗೊಂಡಿದ್ರೆ, ಇಲ್ಲ ಪ್ರಮಾಣ 3 ಸೆಂಟಿಮೀಟರ್ ಜೊತೆ ಒಂದು ಮಾನ ಅಂದಿದ್ರೆ, ಇಲ್ಲಿ 3 ಸೆಂಟಿಮೀಟರ್ಗೆ ಒಂದೊಂದು ಅಂಕಿ ಬರೆದ್ರೆ ಇಲ್ಲಿ ಕೂಡ 3 ಸೆಂಟಿಮೀಟರ್ ಎತ್ತರನ ತೊಗೋತಾ ಹೋಗ್ಬೇಕು. ಬೆಸ್ಟ್ ವಿಧಾನ ನಾನು ತೆಗೆ ಹೇಳಿರೋ ವಿಧಾನ 1 ಇಂಚ್ ಇದೇನು ಅತಿ ಸೂಕ್ತವಾದ ಪ್ರಮಾಣ ಆಗೈತಿ. ಈ ಪ್ರಮಾಣಾನುಸಾರವಾಗಿ ನೀವೆಲ್ಲ ರಚನೆ ಮಾಡ್ರಿ ಅಂತ ಹೇಳ್ತಾ ಈ ಒಂದು ಕೆಲಸವನ್ನು ನಾನು ಮುಂದಿನ ಮನೆ ಭೇಟಿ ಬಂದಾಗ ನೀವೆಲ್ಲರೂ ತೋರಿಸ್ರಿ ಅಂತ ಹೇಳಿ ನೀವೆಲ್ಲ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದ.